ಹಾಯ್ ಎವ್ರಿವನ್, ನೀವು ನೋಡ್ತೀರಾ ಸೂರ್ಪರ್ ಕನ್ನಡ. ನಾವು ಇವಾಗ ಒಂದು ಪಾತ್ರೆಗಳನ್ನು ಉಜ್ಜುವಂಥ ಒಂದು ಮಿಷಿನ್ ರೆಡಿ ಮಾಡಬೇಕಂತೇಳಿ ಒಂದು ಐಡಿಯಾ ಬಂದಿದೆ. ಈ ಐಡಿಯಾ ವರ್ಕೌಟ್ ಆಗುತ್ತಾ ಇಲ್ಲ ಅನ್ನೋದು ಇವತ್ತು ಟೆಸ್ಟ್ ಮಾಡ್ತಾ ಇದ್ದೀವಿ. ಈ ಟೆಸ್ಟ್ ಓಕೆ ಆಯ್ತು ಅಂದರೆ ನಾವು ಮುಂದೆ ಆ ಮಿಷಿನ್ ರೆಡಿ ಮಾಡ್ತೀವಿ. ಈ ಟೆಸ್ಟ್ಗೋಸ್ಕರ ಏನೇನು ಬೇಕಂತಂದರೆ, ಫಸ್ಟ್ ಒಂದು ಬಾಟಲ್ ಉಜ್ಜುವಂಥ ಬ್ರಷ್ ತೊಗೊಂಡಿದ್ವಿ. ಆ ಬ್ರಷನ್ನು ಹಿಂದಿನ ಭಾಗ ಕಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಆ ಹಿಂದಿನ ಭಾಗ ಕಟ್ ಮಾಡಿ ನಾವು ಇದನ್ನು ಡ್ರಿಲ್ಲಿಂಗ್ ಮಿಷಿನ್ಗೆ ಅಟ್ಯಾಚ್ ಮಾಡ್ತೀವಿ. ಆ ಡ್ರಿಲ್ಲಿಂಗ್ ಮಿಷಿನ್ ಆನ್ ಮಾಡಿದಾಗ ಇದು ಒಂದು ರೊಟೇಟ್ ಆಗುತ್ತೆ. ಆ ರೊಟೇಟ್ ಆದಾಗ ಅದ್ರ ಮುಂದೆ ಒಂದು ಪಾತ್ರೆ ಏನಾದರೂ. ಈ ವಿಡಿಯೋವನ್ನು ನೀವು ಲೈಕ್ ಮಾಡಿರಿ. ನೀವು ಲೈಕ್ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ಮಿಷಿನ್ ರೆಡಿ ಮಾಡಬೇಕಾದ್ರೆ ನಮಗೆ ಎನ್ಕರೇಜಿಂಗ್ ಆಗಿರುತ್ತೆ. ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆ್ಯಂಡ್ ಶೇರ್ ದಿಸ್ ವಿಡಿಯೋ. ಈಗ ಮೋಟ್ರನ್ನ ಆನ್ ಮಾಡ್ತಾಯಿದ್ವಿ, ಡ್ರಿಲ್ಲಿಂಗ್ ಮಿಷಿನ್ನ. ಈಗ ಅದ್ರ ಮುಂದೆ ಒಂದು ಗ್ಲಾಸ್ ತೊಗೊಂಡು ಇದು ಮಾಡ್ತಾಯಿದ್ವಿ. ಸೊ ಹೀಗೆ ಇವನ್ನು ಅದರ ಯಾವುದೇ ಒಂದು ಪಾತ್ರೆ ತೊಗೊಂಡು ಉಜ್ಜಿ ನೀರಲ್ಲಿ ಹಾಕಿ ತೆಗೆದ್ರೆ ಒಂದು ಕ್ಲೀನಾಗಿ ಆಗುತ್ತೆ ಅದು ಪಾತ್ರೆಗಳು. ನಾವು ನೆಕ್ಸ್ಟ್ ಮೆಷಿನ್ ತಯಾರು ಮಾಡಬೇಕಾದ್ರೆ ಅದಕ್ಕೆ ನಾವು ಒಂದು ದುಕಾನಲ್ಲಿ ಸಿಗುವಂಥ ಒಂದು ಪಾತ್ರೆಗಳನ್ನು ಉಜ್ಜುವಂಥ ಒಂದು ಮೆಟೀರಿಯಲಿಂದ ಇದರಿಂದ ನಾವು ಒಂದು ಬ್ರಷನ್ನು ತಯಾರು ಮಾಡ್ತೀವಿ. ಆ ಬ್ರಷ್ ಇನ್ನೂ ಚಲೋ ಪಾತ್ರೆಗಳನ್ನು ಉಜ್ಜುತ್ತೆ.